ಹೇಳ್ತಾ ಇದ್ದೀನಿ, ಅಂತ ಸಮಯದಲ್ಲಿ ನಿಮಗೆ ಸಿಕ್ಕಿದ್ದೇ ಬಿಗ್ ಬಾಸ್ ಆಪರ್ಚುನಿಟಿ ಅಂತ ಹೇಳ್ಬೋದು, ಒಂದು ದೊಡ್ಡ ಆಪರ್ಚುನಿಟಿ ಹುಡ್ಕೊಂಡು ಬಂದು ಹೇಗೆ ಈ ಅವಕಾಶ ನಿಮಗೆ ಸಿಕ್ಕಿದ್ದು ಅಂತ. ಇನ್ನೂ ಇನ್ನೊಂದು ಪ್ರೊಮೋನು ಬಿಟ್ಟಿದ್ರು ಅನ್ಕೋತೀನಿ, ಒಂದು 7-8 ದಿವಸ ಆಗಿತ್ತು, ಹಾಂ 7-8 ದಿವಸ ಇತ್ತು ಅನ್ಕೋತೀನಿ. ಓ ಟಿ ಟಿ ಮುಗಿದಿತ್ತು, ಆವಾಗ ಒಂದು ಕಾಲ್ ಬಂತು ಈ ಥರ ಬಿಗ್ ಬಾಸ್ ಕಡೆಯಿಂದ ಮಾಡ್ತಾ ಇದ್ದೀವಿ ಅಂತ. ಆದರೆ ಫಸ್ಟಿಂದಾನು ಇತ್ತು, ಇದೊಂದು 6-7 ವರ್ಷದಿಂದ ಇತ್ತು. ಆದರೆ ಅವಾಗ ಏನೂ ಮಾಡಿಲ್ಲ ನಾನು, ಏನು ಮೂವೀಸ್ ಗಿವೀಸ್ ಏನೂ ಮಾಡಿರಲಿಲ್ಲ, ಎಲ್ಲ ಮಾಮೂಲಿ ಆಟ ಆಡ್ಕೊಂಡಿದ್ದೆ. ಅವಾಗ ಅನ್ಕೊತಿದ್ದೆ ಏನಾದರೂ ಒಂದು ಮಾಡಿ ಬಿಗ್ ಬಾಸ್ಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಫಸ್ಟಿಂದೇ ಮೈಂಡಲ್ಲಿತ್ತು. ಸೊ ಕಾಲ್ ಬಂದಾಗ ತುಂಬ ಖುಷಿಯಾಯಿತು, ಈ ಥರ ಬಿಗ್ ಬಾಸ್ ಕಡೆಯಿಂದ ಮಾಡ್ತಿದ್ದೀವಿ ಅಂತ ಅಂದ್ಬಿಟ್ಟು ಅಂದಾಗ ತುಂಬ ಅಂದರೆ ತುಂಬ ಖುಷಿಯಾಯಿತು. ಮತ್ತು ಇಂಟರ್ವ್ಯೂಗಳು ನಡೀತು, ಇಂಟರ್ವ್ಯೂ ಎಲ್ಲ ಅಟೆಂಡ್ ಮಾಡಿದೆ, ಎಲ್ಲ ಆಯಿತು. ಆವಾಗ ಸೆಲೆಕ್ಷನ್ ಆಗಿ ಒಳಗಡೆ ಹೋದೆ. ಅರೆ ಜನ ಅನ್ಕೊಂಬಿಡ್ತಾರೆ, ಅನ್ನೋ ಕೆಲವೊಂದು ವಿಷಯ ನಿನ್ನೆಯಿಂದ ನಾನು ಕೇಳ್ಬಿಡ್ತಾ ಇದ್ದೀನಿ. ಏನೋ ಥಿಯೇಟ್ರ್ ಮುಂದೆ ಮಾತಾಡಿದ್ಕೆ, ಇದು ಮಾಡಿದ್ಕೆ ಹೋಗ್ಬಿಟ್ಟ ಬಿಗ್ ಬಾಸ್ಗೆ ಅಂತ ಅಂದ್ಬಿಟ್ಟು ಅವ್ರಿಗೆ ಅಷ್ಟು ಮಾತ್ರ ಗೊತ್ತು. ನಾನು ಥಿಯೇಟ್ರ್ ಮುಂದೆ ಮಾತಾಡಬೇಕಾದ್ರೆ ನಾನು ಒಂದು ಎಷ್ಟು ಜನ ಕ್ಯಾಮ್ರಾದವ್ರು ಇರ್ತಾರೆ, ನಾನೊಂದು ವಿಡಿಯೋ ಮಾತಾಡಿದ್ರೆ ಕಿರ್ಚಾಡ್ಕೊಂಡು ಮಾತಾಡ್ಕೊಂಡು ಏ ಅನ್ಕೊಂಡು ಮಾತಾಡ್ತೀನಿ, ಅದನ್ನೆಷ್ಟು ಜನ ನೋಡ್ತಾರೆ, ಯಾವ್ಯಾವ ಥರ ತಗೋತಾರೆ. ಕೆಲವೊಬ್ಬರು ಹುಚ್ಚ ಅಂತಲೇ ಅಂತಾರೆ, ಕೆಲವೊಬ್ಬರು ಇವನು ಸರಿ ಇಲ್ಲ ಅಪ್ಪ ಎಲ್ಲ ಮೂವಿಗೆ ಇದೇ ಥರ ಅಂತಲೇ ಅಂತಾರೆ, ಕೆಲವೊಬ್ಬರು ಇವನು ಮೆಂಟ್ಲು ನನ್ನ ಮಗ ಅಂತಾರೆ. ಅದೆಲ್ಲ ಅಷ್ಟೆಲ್ಲ ನಾನು ತಗೊಂಡು ಹೋಗಿರೋದು, ಜನಕ್ಕೆ ಅದು ಗೊತ್ತಿಲ್ಲ, ಜನಕ್ಕೆ ಇಷ್ಟೇ ಗೊತ್ತಿರೋದು ಕಿರ್ಚಾಡ್ತಾನೆ ಥಿಯೇಟ್ರ್ ಮುಂದೆ ಹೋಗ್ತಾನೆ ಅಷ್ಟು. ಇವಾಗ ಹಂಗೆ ಹೇಳ್ತಾರಲ್ಲ ಕಿರ್ಚಾಡ್ತಾನೆ ಮಾಮೂಲಿಯಾಗಿ ಅಂತ ಅಂದ್ಬಿಟ್ಟು, ಅವ್ರನ್ನ ಕರ್ಕೊಬಂದು ನಿಲ್ಲಿಸಿದ್ರೆ ಕಿರ್ಚಾಡಿ ನೀವು ಅಂತ ಕಿರ್ಚಾಡಲ್ಲ. ಒಬ್ಬೊಬ್ರಿಗೆ ಒಂದೊಂದು ಟ್ಯಾಲೆಂಟ್ ಇರುತ್ತೆ, ನನಗೆ ರಿವ್ಯೂಸ್ ಹೇಳೋದ್ರಲ್ಲಿ ಟ್ಯಾಲೆಂಟ್ ಇದೆ, ನಾನು ಮಾತಾಡೋದ್ರಲ್ಲಿ ಟ್ಯಾಲೆಂಟ್ ಇದೆ, ನಾನು ಯಾರಿಗೂ ಭಯಪಡಲ್ಲ, ಯಾಕಂದರೆ ನನ್ನ ಮಾತೇ ನನ್ನ ಟ್ಯಾಲೆಂಟು, ನಾನು ಹೆಂಗೆ ಬೇಕೋ ಮಾತಾಡ್ತೀನಿ. ಅದನ್ನ ಇಷ್ಟಪಡೋರು ತುಂಬ ಜನ ಇದ್ದಾರೆ, ಅದನ್ನ ಇಷ್ಟಪಡ್ತಿದ್ದಾರೆ. ಸೊ ನಾನು ಅನ್ನೋದು ಇಷ್ಟೇ, ಎಲ್ಲ ಅಂದ್ಕೊಳ್ಳೋರು ಮಾಮೂಲಿಯಾಗಿ ಹೋಗಿದ್ದಾನೆ ಮಾಮೂಲಿಯಾಗಿ ಹೋಗಿದ್ದಾನೆ ಅಂತ ಅಂದ್ಬಿಟ್ಟು ಮಾಮೂಲಿಯಾಗಂತೂ ಹೋಗಿಲ್ಲ ಅವರು, 100% ಹೇಳ್ತಾ ಇದ್ದೀನಿ. ತುಂಬ ಕಷ್ಟಪಟ್ಟಿದ್ದೀನಿ, ತುಂಬ ಕಷ್ಟಪಟ್ಟೆ ಹೋಗಿರೋದು.